ನಮಸ್ಕಾರ. ವಿಚಾರ ವಿನಿಮಯಕ್ಕೆ ಸ್ವಾಗತ. ನಾವು ಈಗ ಮಂಗೋಲ್ನ ಅರಸನಾದಂತಹ ಜಂಗಿಸ್ ಖಾನ್ನ ಜೀವನ ಚರಿತ್ರೆಯನ್ನು ನೋಡ್ತಾ ಬರ್ತಾ ಇದ್ದೀವಿ. ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ಟೆಮೋಜಿನ್ನ ತಂದೆಯಾದಂತಹ ಯಸುಗೇನ ಮರಣ, ಟೆಮೋಜಿನ್ನ ತಾಯಿಯಾದಂಥ ಹೋಲೂನ್ ಇವ್ರನ್ನೆಲ್ಲ ಕಷ್ಟಪಟ್ಟು ಬೆಳೆಸಿದ್ದು, ಟೆಮೋಜಿನ್ ಜಮುಕನನ್ನು ಭೇಟಿಯಾದದ್ದು, ಜಮುಕ ಮಂಗೋಲಿಯ ದೇಶವನ್ನು ನಿರ್ಮಿಸಬೇಕಂತ ತನ್ನ ಕನಸನ್ನು ಟೆಮೋಜಿನ್ ಹತ್ರ ಹೇಳ್ಕೊಂಡಿದ್ದು, ಇಲ್ಲಿಯವರೆಗೂ ನೋಡಿದ್ವಿ. ಮುಂದೆ ಟೆಮೋಜಿನ್ನ ಜೀವನದಲ್ಲಿ ಏನಾಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಆ ದಿನ ರಾತ್ರಿ ಜಮುಕ ಮಂಗೋಲಿಯ ದೇಶವನ್ನು ನಿರ್ಮಿಸಬೇಕು ಅನ್ನೋ ತನ್ನ ಕನಸನ್ನು ಟೆಮೋಜಿನ್ಗೆ ಹೇಳ್ತಾನೆ. ಟೆಮೋಜಿನ್, ನಾನು ಕೊನೆಯವರೆಗೂ ನಿನ್ನ ಜೊತೆ ಇರ್ತೀನಿ ಅಂತ ಅವನಿಗೆ ಭರವಸೆ ನೀಡ್ತಾನೆ. ಮಾರನೇ ದಿನ ಅವರಿಬ್ಬರು ತಮ್ಮ ಜಾಗಕ್ಕೆ ವಾಪಸ್ಸಾಗ್ತಾರೆ. ಚಳಿಗಾಲ ಮುಗ್ದಿದೆ. ಜಮ್ಮುಕದ ಜನಾಂಗದವರು ತಮ್ಮ ಬಿಡಾರಗಳನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬೇಕು. ಟೆಮೋಜಿನ್ಗೆ ಬೇಸರ. ಅವನು ಜಮ್ಮುಕ ಹತ್ರ ಹೇಳ್ತಾನೆ, ಮತ್ತೆ ಯಾವಾಗ ನಾವು ಭೇಟಿ ಮಾಡೋದು ಅಂತ. ಆಗ ಜಮ್ಮುಕ ಹೇಳ್ತಾನೆ, ಮುಂದಿನ ಚಳಿಗಾಲದಲ್ಲಿ ನಾನು ಮತ್ತೆ ಬರ್ತೀನಿ ಅಂತ ಹೇಳ್ತಾನೆ. ಮುಂದಿನ ಚಳಿಗಾಲ ಬಂತು, ಜಮ್ಮುಕ ಬರಲಿಲ್ಲ. ಅದರ ನಂತರದ ಚಳಿಗಾಲದಲ್ಲೂ ಅವನು ಬರಲಿಲ್ಲ. ಟೆಮೋಜಿನ್ಗೆ ಬೇಸರ. ಟೆಮೋಜಿನ್ನ ಜೀವನ ಚಳಿಗಾಲದಲ್ಲೂ ಬೇಸಿಗೆ ಕಾಲದಲ್ಲೂ ಒಂದೇ ಥರ ನಡೀತಾ ಇದೆ. ತುಂಬ ಬಡತನದಲ್ಲಿ ಬಳಲ್ತಾ ಇರ್ತಾರೆ. ಒಂದು ದಿನದ ಊಟಕ್ಕೂ ಕಷ್ಟಪಡುವಂತಹ ಒಂದು ಪರಿಸ್ಥಿತಿ ಅವರದ್ದು. ಇದರ ನಡುವೆ ಈ ಟಾಯ್ಚು ಜನಾಂಗದವರು ಆಗಾಗ ಬಂದು ಇವರಿಗೆ ತೊಂದರೆ ಕೊಡ್ತಾ ಇರ್ತಾರೆ. ಟೆಮೋಜಿನ್ಗೆ 14 ವರ್ಷ ವಯಸ್ಸು. ಅವನ ಕುಟುಂಬ ಅಂತ ನೋಡಿದ್ರೆ ಹೋಲೂನ್ ಮತ್ತು ಅವನ ದೊಡ್ಡಮ್ಮನಾದಂತಹ ಸೊಚಿಜಿಲ್ಗೆ 2 ಮಕ್ಕಳು, ಬೆಹಟರ್ ಮತ್ತು ಬೆಲ್ಗುಟೆ ಅಂತ. ಹೋಲೂನ್ಗೆ ಟೆಮೋಜಿನ್ನ ನಂತರ 4 ಜನ ಮಕ್ಕಳು. ಟೆಮೋಜಿನ್ನ ಸಹೋದರರಾದಂತಹ ಖಾಸರ್, ಹಚಿಯುನ್, ಟೆಮೋಜೆ ಮತ್ತು ಸಹೋದರಿಯಾದಂಥ ಟೆಮೋಲಿನ್. ಇಷ್ಟು ದೊಡ್ಡ ಕುಟುಂಬಕ್ಕೆ ಆಹಾರವನ್ನು ಹಂಚ್ಕೊಳ್ಳೋದು ತುಂಬ ಕಷ್ಟ ಆಗ್ತಾ ಇರುತ್ತೆ. ಈ ಕುಟುಂಬದ ಈಗ ಹಿರಿಯ ಮಗ ಅಂದರೆ ಬೆಹಟರ್. ಅವನು ತುಂಬ ಸ್ವಾರ್ಥಿಯಾಗಿರ್ತಾನೆ. ತನ್ನ ಒಬ್ಬನಿಗೆ ಊಟ ಸಿಕ್ಕಿದ್ರೆ ಸಾಕು, ಈ ಥರ ಅವನ ಆಲೋಚನೆ. ಇದು ಟೆಮೋಜಿನ್ಗೆ ಬೇಸರ ತರಿಸುತ್ತೆ. ಆದರೆ ಟೆಮೋಜಿನ್ ಆಗಿರೋದಿಲ್ಲ. ಅವನೇನು ಮಾಡ್ತಾನಂದರೆ, ಯಾವುದಾದ್ರೂ ಆಹಾರ ಸಿಕ್ಕಿದ್ರೆ ಅದನ್ನು ಎಲ್ಲರ ಜೊತೆಗೂ ಹಂಚ್ಕೊಂಡು ತಿಂತಾ ಇರ್ತಾನೆ. ಕುಟುಂಬದ ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಾನೆ. ಒಂದು ದಿನ ಹೀಗೆ ಆಹಾರ ಹುಡ್ಕೋದಕ್ಕೋಸ್ಕರ ಅವರು ಮೀನು ಹಿಡಿಯೋಣ ಅಂತ ಹೋಗ್ತಾರೆ. ಟೆಮೋಜಿನ್ ಮತ್ತು ಅವನ ಸಹೋದರನಾದಂತಹ ಕಾಸರ್ ಅವರು ಗಾಳ ಹಾಕಿ ಮೀನು ಹಿಡಿಯಲು ಕಾಯ್ತಾ ಕೂತಿರ್ತಾರೆ. ತುಂಬ ಸಮಯ ಕಳೆದರೂ ಮೀನು ಸಿಗೋದಿಲ್ಲ. ಕೊನೆಗೆ ಕಾಸರ್ನ ಗಾಳಕ್ಕೆ ಒಂದು ಮೀನು ಸಿಗುತ್ತೆ, ತುಂಬ ದೊಡ್ಡದಾದ ಮೀನು. ಆದರೆ ಅದು